guys, welcome back to my channel Nikita Priya Super Tips. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಇವತ್ತು ನಾನು ನಿಮಗೋಸ್ಕರ ಮತ್ತೊಂದು weight loss ರೆಸಿಪಿನ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಇದು ಬ್ರೇಕ್ಫಾಸ್ಟ್ ನಲ್ಲಿ ತಿನ್ನಬಹುದು ಅಥವಾ ಲಂಚ್ ನಲ್ಲಿ ತಿನ್ನಬಹುದು. ಅಂದ್ರೆ ಇದನ್ನ ಟಿಫನ್ ಟೈಮ್ ಅಲ್ಲಿ ತಿನ್ನಬಹುದು ಅಥವಾ ಮಧ್ಯಾಹ್ನದ ಊಟದ ಟೈಮ್ ಅಲ್ಲಿ ಇದನ್ನ ತಿನ್ನಬಹುದು ಅಥವಾ ಅಂತ ಯೂಸ್ ಮಾಡ್ತಿದ್ದೀನಿ. ಓಕೆ, ಬ್ರೇಕ್ಫಾಸ್ಟ್ ಆರ್ ಲಂಚ್. ನಾನು ಬ್ರೇಕ್ಫಾಸ್ಟ್ಗೂ ತಿಂತೀನಿ, ಲಂಚ್ಗೂ ತಿಂತೀನಿ ಅಂದರೆ ಬೇಡ, ನೀವು ಟಿಫನ್ಗಾದ್ರೂ ತಿನ್ಬೋದು ಅಥವಾ ಲಂಚ್ಗಾದ್ರೂ ತಿನ್ಬೋದು. ಈ ರೆಸಿಪಿ ಯಾವುದು? ಇದು ಇವತ್ತು ಶೇರ್ ಮಾಡ್ತಾ ಇರೋದು ವೆಜಿಟೇಬಲ್ ಪಲಾವ್. ಅದನ್ನು ನಾವು ರೈಸ್ ಯೂಸ್ ಮಾಡಿಲ್ಲ, ಆದರೂ ತುಂಬ ಹೆಲ್ದಿ ಆ್ಯಂಡ್ ನ್ಯೂಟ್ರಿಷಿಯಸ್ ಆಗಿರುವಂತಹ ನವಣೆ ಅಕ್ಕಿನ ಯೂಸ್ ಮಾಡಿದ್ದೀವಿ. ಇದಕ್ಕೆ ಫಾಕ್ಸ್ ಟೇಲ್ ಅಂತಾನು ಹೇಳ್ತೀನಿ. ಅದನ್ನು ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ. ಆ್ಯಂಡ್ ಇದು ತುಂಬ ಸ್ಪೆಷಲ್ ಆಗಿ ಮಾಡಿರೋವಂಥದ್ದು. ಸೂಪರ್ ಡೂಪರ್ ಆಗುತ್ತೆ, ಟೇಸ್ಟ್ ಮಾತ್ರ ಸೂಪರ್ ಡೂಪರ್ ಆಗಿರುತ್ತೆ. ನೀವು ಮಾಮೂಲಿ ರೈಸಿನ ತಿಂತಿರ್ತಾರಲ್ಲ, ಸೇಮ್ ಅದೇ ರೀತಿನೇ ಅನಿಸ್ತಾ ಇರುತ್ತೆ. ನಾವು ರೈಸ್ದೇನೋ ವೆಜಿಟೇಬಲ್ ಪಲಾವ್ ಅಥವಾ ರೈಸ್ದೇನೋ ಭಾತ್ ತಿಂತಾ ಇದ್ದೀವಿ ಅಂತಾನೆ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಆದರೆ ರೆಸಿಪಿಗೂ ಹೋಗೋಕ್ಕೂ ಮುಂಚೆ ಇದರಿಂದ ಏನೆಲ್ಲ ಬೆನಿಫಿಟ್ಸ್ ಸಿಗುತ್ತೆ ಅಂತ ಹೇಳ್ತೀನಿ. ಫ್ರೆಂಡ್ಸ್, ನವಣೆ ಅಕ್ಕಿಯಿಂದ ನಮಗೆ ಹೆಲ್ತ್ ಬೆನಿಫಿಟ್ಸ್ ಜೊತೆಗೆ ವೆಯ್ಟ್ ಲಾಸ್ ಕೂಡ ಆಗುತ್ತೆ. ಫಸ್ಟ್ ಆಫ್ ಆಲ್ ಇದು ವೆಯ್ಟ್ ಲಾಸ್ ಮಾಡುತ್ತೆ, ಜೊತೆಗೆ ಇದರಲ್ಲಿ ಹೈ ಫೈಬರ್ ಇರುತ್ತೆ. ಸೊ ಹೈ ಫೈಬರ್ ಇರೋದ್ರಿಂದ ನಮಗೆ ಬೇಗ ಹಸಿವಾಗೋದಕ್ಕೆ ಇದು ಬಿಡೋದಿಲ್ಲ. ಆಮೇಲೆ ಇದು ಹೈ ಪ್ರೋಟೀನ್ ಕೂಡ ಹೌದು. ನಾವು ವೆಯ್ಟ್ ಲಾಸ್ ಮಾಡುವಾಗ ನಾವು ಪ್ರೋಟೀನ್ ಫುಡ್ ಕೂಡ ತಗೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದು ಹೈ ಪ್ರೋಟೀನ್ ಫುಡ್ ಕೂಡ ಆಯಿತು. ಈಗ ಹೆಲ್ತ್ ಬೆನಿಫಿಟ್ಸ್ ಬಗ್ಗೆನೂ ಹೇಳ್ತೀನಿ. ಇದು ಹಾರ್ಟ್ ಅಟ್ಯಾಕ್ನ ರೆಡ್ಯೂಸ್ ಮಾಡುತ್ತೆ, ಹೈ ಬ್ಲಡ್ ಪ್ರೆಷರ್ನ ಕಡಿಮೆ ಮಾಡುತ್ತೆ, ಶುಗರ್ನ ಅಂದರೆ ಡಯಾಬಿಟಿಸ್ನ ಕಂಟ್ರೋಲೇ ಮಾಡುತ್ತೆ, ಅಂದರೆ ಕಂಟ್ರೋಲ್ ತರುತ್ತೆ. ಕೆಲವರಿಗೆ ಹೈ ಡಯಾಬಿಟಿಸ್ ಎಲ್ಲ ಇರುತ್ತಲ್ಲ, ಸೊ ಇಂಥವ್ರಿಗೂ ಕೂಡ ತುಂಬ ಒಳ್ಳೆಯದು. ಇದಕ್ಕೆ ಮಿಲೆಟ್ಸ್ ಅಂತಲೂ ಹೇಳ್ತೀವಿ, ಫಾಕ್ಸ್ ಟೇಲ್ ಮಿಲೆಟ್ಸ್ ಅಂತೀವಿ. ಅಂದರೆ ನವಣೆ ಅಕ್ಕಿ, ಎಲ್ರಿಗೂ ಗೊತ್ತು ನವಣೆ ಅಕ್ಕಿ ಅಂತ ಅಂದರೆ ಏನು ಅಂತ. ಕೆಲವರಿಗೆ ಗೊತ್ತಿರೋದಿಲ್ಲ, ಅದು ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ. ಓಕೆ, ಆಮೇಲೆ ಇದು ಕ್ಯಾನ್ಸರ್ ರಿಸ್ಕ್ನ ಕೂಡ ಕಡಿಮೆ ಮಾಡುತ್ತೆ. ಈ ನವಣೆ ಅಕ್ಕಿ ಈಸಿಲಿ ಡೈಜೆಸ್ಟಬಲ್, ಅಂದರೆ ಇದು ಈಸಿಯಾಗಿ ಡೈಜೆಸ್ಟ್ ಆಗುತ್ತೆ, ತುಂಬ ಬೇಗ ಜೀರ್ಣ ಆಗುವಂತಹ ಅಕ್ಕಿ ಇದು ನವಣೆ ಅಕ್ಕಿ. ಆಮೇಲೆ ಇದು ಮೆನ್ಸ್ಟ್ರಲ್ ಕ್ರ್ಯಾಂಪ್ ಅಂದರೆ ಪೀರಿಯಡ್ಸ್ ಟೈಮಲ್ಲಿ ಹೊಟ್ಟೆ ನೋವು ತುಂಬ ಇರುತ್ತಲ್ಲ, ಸೊ ಅದನ್ನು ಕಡಿಮೆ ಮಾಡುತ್ತೆ. ಜೊತೆಗೆ ತುಂಬ ಜನ ಮೈಗ್ರೇನಿಂದ ಬಳಲ್ತಾ ಇರ್ತಾರಲ್ಲ, ಸೊ ಮೈಗ್ರೇನ್ ಕೂಡ ಇದು ಕಡಿಮೆ ಮಾಡುತ್ತೆ. ಮೈಗ್ರೇನ್ ಅಂದರೆ ಹೆಡ್ಏಕ್, ಅರ್ಧ ತಲೆನೋವು, ತುಂಬ ತಲೆನೋವು ಇರುತ್ತದು, ತುಂಬ ಸಹಿಸೋಕೆ ಆಗದೆ ಇರುವಂಥದ್ದು. ಬೆಳಿಗ್ಗೆ ಸೂರ್ಯ ಹುಟ್ಟೋ ಟೈಮಿಗೆ ಸ್ಟಾರ್ಟ್ ಆದರೆ ಸಂಜೆ ಸೂರ್ಯ ಮುಳುಗಿದ ಮೇಲೇ ಕಡಿಮೆ ಆಗೋದು ತುಂಬ ಜನಕ್ಕೆ. ಈ ಥರ ನಮ್ಮ ಮನೇಲಿ ನಾವು ಇದನ್ನು ಫೇಸ್ ಮಾಡಿದ್ದೀನಿ, ನನ್ನ ಸಿಸ್ಟರ್ಗೆ ಇದೆ ಇದು. ಆದರೆ ಅವ್ರಿಗೆ ಇವಾಗ ಇಲ್ಲ, ಮುಂಚೆ ಇತ್ತು, ಇವಾಗಿಲ್ಲ. ಸೊ ಇದೆಲ್ಲ ಮಾಡ್ತಾ ಬಂದಿರೋದ್ರಿಂದ ಅವ್ರಿಗೆ ಕಡಿಮೆ ಆಗಿದೆ. ಸೊ ಇದು ಮೈಗ್ರೇನ್ ರಿಸ್ಕ್ನೂ ಕೂಡ ಕಡಿಮೆ ಮಾಡುತ್ತೆ. ಸೊ ಇಷ್ಟೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ. ಆಮೇಲೆ ಇದು ವೆಯ್ಟ್ ಲಾಸ್ಗೂ ತುಂಬ ಒಳ್ಳೆಯದು. ಯಾಕಂದರೆ ಇದು ನಮಗೆ ಬೇಗ ಹಸಿವಾಗೋದಕ್ಕೆ ಬಿಡೋದಿಲ್ಲ. ಇಷ್ಟು ತಿಂದರೂ ನಾವು ಹೊಟ್ಟೆ ಫುಲ್ ತಿಂದಿದ್ದೀವಿ ಅಂತ ಅನಿಸುತ್ತೆ. ಸೊ ಬನ್ನಿ ಇದನ್ನು ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ, ಜೊತೆಗೆ ಎಷ್ಟು ತಿನ್ನಬೇಕು ಅಂತಲೂ ಹೇಳ್ತೀನಿ. ಈಗ ನಾನು ಮಾಡ್ತಾ ಇರೋದು, ನಮ್ಮ ಮನೇಲಿ 5 ಜನ ಇದ್ದೀವಿ, 5 ಜನಕ್ಕೋಸ್ಕರ ಮಾಡ್ತಾ ಇದ್ದೀವಿ. ಆದರೆ ನೀವು ಒಬ್ರಿಗಾದರೆ ನೀವು ಎಷ್ಟು ತಗೋಬೇಕು ಅಂತ ನಾನು ಮಾಡುವಾಗ ಹೇಳ್ತೀನಿ. ಸೊ ಬನ್ನಿ ಈ ರೆಸಿಪಿ ಯಾವ ರೀತಿ ಮಾಡೋದು ಆ್ಯಂಡ್ ಎಷ್ಟು ತಿನ್ನಬೇಕು ಅಂತ ಹೇಳ್ತೀನಿ. ಬನ್ನಿ, ಏನೆಲ್ಲ ಬೇಕು ಅಂತ ನಾನು ಇಂಗ್ರೀಡಿಯೆಂಟ್ಸ್ ಹೇಳಿಬಿಡ್ತೀನಿ. 2 ಚಕ್ಕೆ, ಆಮೇಲೆ 3 ಏಲಕ್ಕಿ, ಒಂದು 7ರಿಂದ 8 ಲವಂಗ, ಆಮೇಲೆ ನಾನಿಲ್ಲಿ ಹಸಿ ಶುಂಠಿ ತೊಗೊಂಡಿದ್ದೀನಿ, 1 ಇಂಚಷ್ಟು ಹಸಿ ಶುಂಠಿ. ಇದು ಚಕ್ರ ಮೊಗ್ಗು, ಸ್ವಲ್ಪ ನಾನು ಪೀಸಸ್ ಮಾಡ್ಕೊಂಡಿದ್ದೀನಿ, 1 ಚಕ್ರ ಮೊಗ್ಗು ಅಷ್ಟೇ ತೊಗೊಂಡಿರೋದು. ಇದು ಬೆಳ್ಳುಳ್ಳಿ 1.5 ಗಡ್ಡೆ ಅಷ್ಟು. ಆಮೇಲೆ ಇದು ಪುದೀನ ಸೊಪ್ಪನ್ನು ನಾವು ಡ್ರೈ ಮಾಡಿ ಇಟ್ಕೊಂಡಿರ್ತೀವಿ, ಸೊ ಅದನ್ನು ನಾನೊಂದು 2 ಸ್ಪೂನಷ್ಟು ತೊಗೊಂಡಿದ್ದೀನಿ. ಆಮೇಲೆ ಅರ್ಧ ಕಟ್ಟಷ್ಟು ನಾನು ಕೊತ್ತಂಬರಿ, ನೀವು ಬೇಕಿದ್ರೆ 1 ಕಟ್ಟು ಬೇಕಾದರೂ ಹಾಕ್ಕೋಬೋದು. ಆದರೆ ಇಲ್ಲಿ ಕೊತ್ತಂಬರಿ ನೋಡಿ, ನಾನಿಲ್ಲಿ ತೆಳುವಾಗಿರುವಂಥ ಕಡ್ಡಿ ಕೂಡ ಹಾಕ್ಕೋತಾ ಇದ್ದೀನಿ, ಯಾಕಂದರೆ ತುಂಬ ಒಳ್ಳೆಯದದು. ಆಮೇಲೆ ಇದರಲ್ಲಿ ಜಾಸ್ತಿ ಫೈಬರ್ ಅಂಶ ಕೂಡ ಇರುತ್ತೆ. ಸೊ ನೀವು ಜಸ್ಟ್ ಎಲೆ ಮಾತ್ರ ತೊಗೊಳಕ್ಕೆ ಹೋಗಬೇಡಿ, ಕಡ್ಡಿ ಕೂಡ ಹಾಕಿ. ಇವನ್ನೆಲ್ಲವೂ ನಾವು ಈಗ ಮಿಕ್ಸರ್ ಜಾರಿಗೆ ಹಾಕಿಬಿಟ್ಟು ಗ್ರೈಂಡ್ ಮಾಡ್ಕೊಳ್ಳೋಣ. ಆದರೆ ಅದಕ್ಕೂ ಮುಂಚೆ ಇನ್ನೂ ಸ್ವಲ್ಪ ಹಾಕಬೇಕು. ಇದಕ್ಕೆ ಏನಿಲ್ಲ ಅಂತ ಹೇಳ್ತೀನಿ. ಇದಕ್ಕೆ ನಾನು 2 ಮೀಡಿಯಮ್ ಸೈಜಿನ ಟೊಮ್ಯಾಟೊ ಹಾಕ್ತಾಯಿದ್ದೀನಿ. ಆಮೇಲೆ ನಮಗೆ ಖಾರಕ್ಕೆ ನಾನು ಹಸಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇದು ನಿಮ್ಮ ಖಾರ ಎಷ್ಟು ಅಂತ ನೋಡ್ಕೊಂಡು ನೀವು ಹಾಕ್ಕೊಳ್ಳಿ. ನೀವು ಜಾಸ್ತಿ ತಿನ್ನೋರಾಗಿದ್ದರೆ ಜಾಸ್ತಿ ತಿನ್ನಿ, ಇಲ್ಲಾಂದರೆ ಕಡಿಮೆ ಹಾಕ್ಕೊಳ್ಳಿ. ನೀರನ್ನು ಹಾಕಿಬಿಟ್ಟು ನಾನು ಗ್ರೈಂಡ್ ಮಾಡ್ಕೋತೀನಿ. ನೋಡಿ, ಗ್ರೈಂಡ್ ಆಗಿದೆ. ನಾನಿಲ್ಲಿ ಮಾಡ್ತಾ ಇರೋದು, ನಮ್ಮ ಮನೇಲಿ 5 ಜನ ಇದ್ದೀವಿ, ನಾನು 5 ಜನಕ್ಕೂ ಕೂಡ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಇದು ನೋಡಿ, ಇದು ನವಣೆ ಅಕ್ಕಿ ಅಂತಾರೆ. ಸೊ ಈ ನವಣೆ ಅಕ್ಕಿನ ನಾನು ಅರ್ಧ kg ತೊಗೊಂಡಿದ್ದೀನಿ. ನೀವು ಒಬ್ರಿಗೆ ಮಾಡ್ಕೊಳ್ಳೋ ಹಾಗಿದ್ರೆ ಜಸ್ಟ್ 2 ಹಿಡಿಯಷ್ಟು ನೀವು ತೊಗೋಬೇಕಾಗತ್ತೆ.
ಈಗ ಪಾತ್ರೆಗೆ ನಾನು ಆಯಿಲ್ ಹಾಕ್ತಾಯಿದ್ದೀನಿ. ಇದು 5 ಜನಕ್ಕೆ ಆಯಿಲ್ ಹಾಕ್ತಾ ಇರೋದು. 5 ಸ್ಪೂನ್ ಇದೆ. ನೀವು ಹಾಕ್ಕೊಳ್ಳಾಗಿದ್ದರೆ ಒಬ್ಬರಿಗೆ 1 ಸ್ಪೂನ್ ಆಯಿಲ್ ಹಾಕ್ಕೊಳ್ಳಿ, ಜಾಸ್ತಿ ಬೇಡ. ಈಗ 1 ಸ್ಪೂನ್ ಜೀರಿಗೆ ಹಾಕಿದೆ ಇದಕ್ಕೆ. ಆಮೇಲೆ ಪಲಾವ್ ಎಲೆ 1 2 3. ಇದು ಸ್ವಲ್ಪ ಫ್ರೈ ಆಗಲಿ. ಆಮೇಲೆ ಇದಕ್ಕೆ ತರಕಾರಿನ ಹಾಕ್ತಾಯಿದ್ದೀನಿ. ನೀವು ಎಲ್ಲ ತರಕಾರಿ ಹಾಕ್ಕೋಬೋದು, ನಿಮ್ಗೆ ಇಷ್ಟಪಟ್ಟಿದ್ದ ತರಕಾರಿಗಳನ್ನು ಹಾಕ್ಕೋಬೋದು. ಜಾಸ್ತಿ ತರಕಾರಿ ಇದ್ದಷ್ಟು ಇನ್ನು ನಿಮಗೆ ತುಂಬ ಒಳ್ಳೆಯದು. ನಾನಿಲ್ಲಿ ಮನೇಲಿ ಕ್ಯಾರೆಟ್ ಆ್ಯಂಡ್ ಬೀನ್ಸ್ ಇತ್ತು, ನಾನು ಇವೆರಡನ್ನೇ ಹಾಕಿದ್ದೀನಿ. ನೀವು ಬೇಕಿದ್ದರೆ ಕಾಲಿಫ್ಲವರ್ ಕೂಡ ಹಾಕ್ಕೋಬೋದು. ಇದಕ್ಕೆ ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪೆಲ್ಲ ಸ್ವಲ್ಪ ತರಕಾರಿಗೆಲ್ಲ ಉಪ್ಪು ಹೀರ್ಕೊಳ್ಳಿ ತರಕಾರಿ ಅಂತ ನಾನು ಹಾಕ್ತಾಯಿದ್ದೀನಿ. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಹೊತ್ತು ಜಸ್ಟ್ ಒಂದು 2 to 3 ಮಿನಿಟ್ಸ್ ಮಿಕ್ಸ್ ಆಗಲಿ. ಆಮೇಲೆ ನಾನು ಈರುಳ್ಳಿ, 1 ದೊಡ್ಡ ಈರುಳ್ಳಿನ ಸ್ಲೈಸಸ್ ಮಾಡ್ಕೊಂಡಿದ್ದೀನಿ, ಅಂದರೆ ಉದ್ದಕ್ಕೆ ಹೆಚ್ಕೊಂಡಿದ್ದೀನಿ, ಅದನ್ನು ಹಾಕಿದ್ದೀನಿ. ಇವಾಗ ಇದನ್ನು ಸ್ವಲ್ಪ ನಾನು ಜಸ್ಟ್ 1 or 2 ಮಿನಿಟ್ ಫ್ರೈ ಮಾಡ್ತೀನಿ. ಇದಾದ ನಂತರ ನಾನು ಮೀಡಿಯಮ್ ಸೈಜ್ ಟೊಮ್ಯಾಟೊ ತೋರಿಸಿದ್ನಲ್ಲ, ಸೊ ಜಾರಿಗಾಗಲಿ ಹಾಕಿದ್ವಿ 2, ಇಲ್ಲಿ ನಾನು 3 ಹೆಚ್ಕೊಂಡಿದ್ದೀನಿ. ಸೊ ಗ್ರೈಂಡ್ ಮಾಡುವಾಗ ಟೇಸ್ಟ್ ಡಿಫರ್ ಆಗುತ್ತೆ, ಇಲ್ಲಿ ಹೆಚ್ಕೊಂಡು ಹಾಕ್ಕೊಂಡಾಗ ಟೇಸ್ಟ್ ಡಿಫರ್ ಆಗುತ್ತೆ. ಸೊ 2 ಟೇಸ್ಟ್ ಬರಲಿ ಅಂತ ನಾನು ಹೀಗೆ ಮಾಡ್ತಾಯಿದ್ದೀನಿ. ಈಗ ನೋಡಿ ಈ ರೀತಿ ಫ್ರೈ ಮಾಡಿದೆ. ಈಗ ನಾವು ಗ್ರೈಂಡ್ ಮಾಡ್ಕೊಂಡಿದ್ವಲ್ಲ ಆ ಗ್ರೀನ್ ಕಲರ್ ಮಸಾಲ, ಅದನ್ನೆಲ್ಲವೂ ನಾವಿದಕ್ಕೆ ಹಾಕ್ಕೊಳ್ಳೋಣ. ಸೊ ಸ್ವಲ್ಪನೂ ವೇಸ್ಟ್ ಮಾಡೋದು ಬೇಡ, ಅದಕ್ಕೋಸ್ಕರ ಕಂಪ್ಲೀಟ್ಲಿ ಎಲ್ಲ ಹಾಕ್ಕೋತಾ ಇದ್ದೀನಿ. ಇವಾಗ ಎಲ್ಲ ಮಿಕ್ಸ್ ಮಾಡ್ತಾ ಇದ್ದೀನಿ. ಈಗ ಈ ತರಕಾರಿ ಈ ಮಸಾಲೆಯಲ್ಲಿ ಚೆನ್ನಾಗಿ ಹೊಂದ್ಕೋಬೇಕು, ಆ ಥರ ಫ್ರೈ ಮಾಡಬೇಕಾಗುತ್ತೆ. ಈ ಥರ ನಾನು ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ. ನೋಡಿ ಹೀಗೆ ಫ್ರೈ ಆಯಿತು. ಈಗ ಫ್ರೈ ಆದ ನಂತರ ನಾವು ವಾಶ್ ಮಾಡಿ ಇಟ್ಕೊಂಡಿದ್ವಲ್ಲ ನವಣೆ ಅಕ್ಕಿ, ಅದನ್ನು ಹಾಕ್ತಾ ಇದ್ದೀನಿ. ಇಲ್ಲಿ ನಾನು 2 ಗ್ಲಾಸ್ ತೊಗೊಂಡಿದ್ದೀನಿ ನವಣೆ ಅಕ್ಕಿನ. ಓಕೆ, ನಾನು ನೀರು ಎಷ್ಟು ತೊಗೋಬೇಕು ಅಂತಲೂ ಅಳತೆ ಹೇಳ್ತೀನಿ. ಇದು ಸ್ವಲ್ಪ ನೀರು ಜಾಸ್ತಿ ಹಿಡಿಯುತ್ತೆ. ಇದನ್ನೆಲ್ಲ ನಾನು ತಿರುಗಿಸ್ಕೋತಾ ಇದ್ದೀನಿ ಈ ರೀತಿ. ಮಮ್ಮಿ ಕೂಡ ಹೆಲ್ಪ್ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ ನಾನು ಹೇಳಿದ್ನೆಲ್ಲ ಗ್ರೀನ್ ಕಲರ್ ಮಸಾಲ ವೇಸ್ಟ್ ಮಾಡೋದು ಬೇಡ ಅಂತ. ಸೊ ಆ ಜಾರಲ್ಲಿ ಇನ್ನು ಸ್ವಲ್ಪ ಇತ್ತು, ಅದಕ್ಕೆ ಸ್ವಲ್ಪ ನಾನು ನೀರು ಹಾಕಿಬಿಟ್ಟು ಅದನ್ನೆಲ್ಲ ಚೆನ್ನಾಗಿ ಇನ್ನು ಸ್ವಲ್ಪ ತಕ್ಕೊಂಡೆ. ನೆಕ್ಸ್ಟ್ ನಾನು ಇದಕ್ಕೆ ಮೆಂತ್ಯ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಜಾಸ್ತಿ ಹಾಕೋಬೇಡಿ, ಕಹಿ ಬಂದುಬಿಡುತ್ತೆ. ಸೊ ಮೆಂತ್ಯ ಸೊಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು 1 ಹಿಡಿಯಷ್ಟು ಮೆಂತ್ಯ ಸೊಪ್ಪನ್ನು ಹಾಕಿದ್ದೀನಿ. ಸ್ವಲ್ಪ ನೀರು ಹಾಕಿದೆ, ಅರ್ಧ ಗ್ಲಾಸಷ್ಟು ನೀರು ಹಾಕಿದ್ದೀನಿ. ಆಮೇಲೆ ಇದು ಧನಿಯಾ ಪೌಡರ್, 2 ಸ್ಪೂನ್ ಧನಿಯಾ ಪೌಡರ್ ಸಾಕು. ಮತ್ತು ಯಾವ ಪೌಡರ್ ಕೂಡ ಆ್ಯಡ್ ಮಾಡೋದಿಲ್ಲ, ಯಾಕಂದರೆ ಮಿಕ್ಸರ್ ಜಾರಿಗೆ ನಾವೆಲ್ಲ ಹಾಕ್ಕೊಂಡ್ಬಿಟ್ಟಿದ್ವಿ, ಅದಕ್ಕೋಸ್ಕರ. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ ಈ ಗ್ಲಾಸಲ್ಲಿ ನಾನು 2 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೆ, ನವಣೆ ಅಕ್ಕಿ ತೊಗೊಂಡಿದ್ದೆ. ಇದಿದೆಯಲ್ಲ, ಈ ಗ್ಲಾಸಲ್ಲಿ ನಾನು 5 ಗ್ಲಾಸಷ್ಟು ನೀರು ಹಾಕಿದ್ದೀನಿ. ಓಕೆ, 1 to ಡಬಲ್ ಅಲ್ಲ, ಅದಕ್ಕಿಂತಲೂ ಜಾಸ್ತಿ. ಈಗ ಪ್ಲೇಟ್ ಮುಚ್ಚಿಬಿಡ್ತೀನಿ. ಇದು ಬೇಯ್ತಾ ಇರಲಿ, ಅಲ್ಲಿವರೆಗೂ ನಾವು ರಾಯ್ತಾ ಮಾಡ್ಕೊತೀವಿ. ಇದು ನೋಡಿ ಈ ಮೊಸರು ಇದೆಯಲ್ಲ, ಇದು ಟೋನ್ಡ್ ಮಿಲ್ಕಲ್ಲಿ ಮಾಡಿರೋವಂಥ ಮೊಸರು, ಮನೆಯಲ್ಲೇ ಮಾಡಿರೋ ಮೊಸರು. ಇದಕ್ಕೆ ನಾನು ಈರುಳ್ಳಿ, ಟೊಮ್ಯಾಟೊ, ಆಮೇಲೆ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ನೀವು ಸೌತೆಕಾಯಿ ಕೂಡ ಹಾಕ್ಕೋಬೋದು, ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟ್. ಆಮೇಲೆ ಸಾಲ್ಟ್ ಹಾಕ್ತಾ ಇದ್ದೀನಿ. ಇಲ್ಲಿ ನಾನು ಯೂಸ್ ಮಾಡ್ತಾ ಇರೋದು ಹಿಮಾಲಯನ್ ಪಿಂಕ್ ಸಾಲ್ಟ್. ವೆಯ್ಟ್ ಲಾಸ್ನವರು ಹಿಮಾಲಯನ್ ಪಿಂಕ್ ಸಾಲ್ಟ್ ಮನೇಲಿ ತಂದು ಇಟ್ಕೊಂಬಿಡಿ, 1 kg ಅಂತಲೇ ಹೇಳ್ತೀನಿ. ಅಥವಾ ಅದಿಲ್ಲ ಅಂದರೆ ಸೈಂಧವ ಲವಣ ಅಂತ ಗ್ರಂಥಿಗೆ ಶಾಪ್ಸಲ್ಲಿ ಸಿಗುತ್ತೆ, 50 ರೂಪೀಸ್ಗೆಲ್ಲ ಸಿಗುತ್ತೆ, ನೀವು ಅದಾದರೂ ಯೂಸ್ ಮಾಡ್ಬೋದು. ಈಗ ಇದು ನೋಡೋಣ. ಓಕೆ, ನಮ್ಮ ಈ ನವಣೆ ಅಕ್ಕಿಯ ಪಲಾವ್ ಕೂಡ ಚೆನ್ನಾಗಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ. ಇವಾಗ ಎಷ್ಟು ತಿನ್ನಬೇಕು ಅಂತ ಹೇಳ್ತೀನಿ. ಇದು ನೋಡಿ, ಇದು ಸಾರಿನ ಚಮಚ. ಓಕೆ, ಸಾರಿನ ಸೌಟ್ ಮೀಡಿಯಮ್ ಸೈಜಿಂದ, ಇದು ದೊಡ್ಡ ಸೈಜಿಂದಲ್ಲ. ಇದರಲ್ಲಿ ನಾನು ಟಿಫನ್ನಿಗೆ 2 ಸೌಟ್ ತಿಂತಾಯಿದ್ದೀನಿ. ನೀವು ಲಂಚ್ಗೂ ಕೂಡ ಇಷ್ಟೇ ತಿನ್ಬೋದು, ನೋ ಪ್ರಾಬ್ಲಮ್. ಸೊ ಇದು ಮನೇಲಿ ಮಾಡಿರೋವಂಥ ಟೋನ್ಡ್ ಮಿಲ್ಕಿನ ಜೊತೆ ಮಾಡಿರೋಂಥ ರಾಯ್ತಾ ಜೊತೆ ಸಖತ್ತಾಗಿರುತ್ತೆ, ಸೂಪರ್ ಆಗಿರುತ್ತೆ. ನಾನೀಗ ಟೇಸ್ಟ್ ನೋಡಿ ಯಾವ ರೀತಿ ಆಗಿದೆ ಅಂತ ನಿಮಗೆ ಹೇಳ್ತೀನಿ. ತುಂಬ ಅಂದರೆ ತುಂಬ ಸೂಪರ್ ಆಗಿದೆ. ಟೇಸ್ಟಲ್ಲಂತೂ ಯಾವ ಮೋಸ ಇಲ್ಲ, 100% ತುಂಬ ಸಖತ್ತಾಗಿರುತ್ತೆ. ಮಾಡಿಕೊಂಡು ತಿನ್ನಿ. ಸೊ ಗೈಸ್, ನೋಡಿದ್ರಲ್ಲ ಇದನ್ನ ಯಾವ ರೀತಿ ಮಾಡೋದು ಅಂತ. ಸೊ
ಸೊ ತುಂಬ ಚೆನ್ನಾಗಿರುತ್ತೆ, ಈಸಿಲಿ ಡೈಜೆಸ್ಟಬಲ್ ಆಗಿರೋವಂಥದ್ದು, ವೆಯ್ಟ್ ಲಾಸ್ ಕೂಡ ಆಗುತ್ತೆ. ಸೊ ನಾವು ಹೊಟ್ಟೆ ತುಂಬ ತಿನ್ಬೋದು, ವೆಯ್ಟ್ ಲಾಸ್ ಕೂಡ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ಇಷ್ಟ ಆಗಿದ್ರೆ ನೀವು ಲೈಕ್ ಮಾಡಬೇಕಾಗುತ್ತೆ ಈ ವಿಡಿಯೋನ, ಆ್ಯಂಡ್ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಲಿ ಶೇರ್ ಮಾಡಿ. ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕನ್ ಕಾಣುತ್ತೆ ಅದನ್ನು ಪ್ರೆಸ್ ಮಾಡಿ. ನಾನು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗಲೆಲ್ಲ ನಿಮಗೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಸೊ ಫ್ರೆಂಡ್ಸ್, ಚೆನ್ನಾಗಿತ್ತು ಅಲ್ವಾ ರೆಸಿಪಿ? ಸೊ ಚೆನ್ನಾಗಿ ತಿನ್ನಿ, ಸಣ್ಣ ಆಗಿ, ಆ್ಯಂಡ್ ಹೆಲ್ತ್ ಕೂಡ ಇಂಪ್ರೂವ್ ಮಾಡ್ಕೊಳ್ಳಿ. ಸೊ ಫ್ರೆಂಡ್ಸ್, ಇವತ್ತಿಗೆ ಈ ವಿಡಿಯೋ ಇಷ್ಟೇ. ಮತ್ತೆ ನೆಕ್ಸ್ಟ್ ಹೊಸ ಟಾಪಿಕ್ನೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಹ್ಯಾಪಿ ಆಗಿರಿ, ಹೆಲ್ದಿ ಆಗಿರಿ, ಬ್ಯೂಟಿಫುಲ್ ಆಗಿರಿ, ನಗ್ನಗ್ತಾ ಇರಿ. ಯಾರಿಗೂ ಏನೂ ಆಗೋದು ಬೇಡ. ಎಲ್ಲರೂ ದೇವರು ಚೆನ್ನಾಗಿಟ್ಟಿರಲಿ, ಆ್ಯಂಡ್ ಎಲ್ಲರೂ ಸೇಫ್ ಆಗಿರಿ, ಸುಖವಾಗಿರಿ, ನಗ್ನಗ್ತಾ ಇರಿ. ಸೊ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್, ಬಾಯ್.